like a Hellcat. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ CTG ಕನ್ನಡ. ಇವತ್ತು ನನ್ನ ಹತ್ರ ರೆಡ್ಮಿ ಒಂದು ಇಯರ್ಫೋನ್ ಇದೆ. ಅದನ್ನು ನಾನು ಅನ್ಬಾಕ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅನ್ಬಾಕ್ಸ್ ಜೊತೆಗೆ ಇದರ ಒಂದು ಸ್ಮಾಲ್ ರಿವ್ಯೂ ಕೂಡ ಕೊಡ್ತೀನಿ. ಮೊದಲು ಈ ಇಯರ್ಫೋನ್ನ ಸೀಲ್ನ ಬ್ರೇಕ್ ಮಾಡೋಣ. ಈ ಬಾಕ್ಸ್ನ ಓಪನ್ ಮಾಡೋಣ. ಒಳಗಡೆ ಒಂದು ವೈಟ್ ಕವರ್ ಕೊಟ್ಟಿದ್ದಾರೆ. ಒಳಗಡೆ ಇಯರ್ಫೋನ್ ಇದೆ ಹಾಗೂ ಅದ್ರ ಜೊತೆಗೆ ಒಂದು ಮ್ಯಾನ್ಯುಯಲ್ ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಮ್ಯಾನ್ಯುಯಲ್. ಈ ಇಯರ್ಫೋನ್ ಓಪನ್ ಮಾಡಿದ್ಮೇಲೆ ಅದ್ರ ಜೊತೆಗೆ ನಿಮಗೆ ಇಲ್ಲಿ ಚಿಕ್ಕ ಚಿಕ್ಕ 4 ಇಯರ್ಫೋನ್ ಬಡ್ಸ್ ಕೂಡ ಕೊಟ್ಟಿದ್ದಾರೆ. ಅದನ್ನು ಸೈಡಿಗೆ ಇಡೋಣ. ಹಾಗೂ ಈ ಇಯರ್ಫೋನ್ನ ಸೀಲ್ ಕೂಡ ತೆಗಿಯೋಣ ಹಾಗೂ ಇಯರ್ಫೋನ್ನ ಕ್ವಾಲಿಟಿ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ಈ ಇಯರ್ಫೋನ್ನ ಲೆಂತು 1.35 ಮೀಟರ್. ಇಲ್ಲಿ ನಿಮಗೆ ಎಲ್ ಶೇಪ್ ಹೆಡ್ಫೋನ್ ಜಾಕ್ ಅಂದರೆ ಎಲ್ ಶೇಪ್ 3.5 mm ಜಾಕ್ ಕೂಡ ಕೊಟ್ಟಿದ್ದಾರೆ. ಹಾಗೂ ಈ ಇಯರ್ಫೋನ್ನ ನೋಡಿ ಫ್ರೆಂಡ್ಸ್, ಹಿಂದೆ ಇಯರ್ಫೋನ್ ಅಂದರೆ ಸ್ಪೀಕರ್ ಹಿಂದೆಗಡೆ ಒಳ್ಳೆ ಮ್ಯಾಟ್ ಫಿನಿಷಲ್ಲಿ ಶೈನಿಂಗ್ ಲುಕ್ನ ಕೊಟ್ಟಿದ್ದಾರೆ. ಹಾಗೂ ನಿಮಗೆ ಇಲ್ಲಿ ವಾಲ್ಯೂಮ್ ರಾಕರ್ ಬಟನ್ ಸಿಗಲ್ಲ. ಪಾಸ್ ಆ್ಯಂಡ್ ಪ್ಲೇ ಬಟನ್ ಜೊತೆಗೆ ಒಂದು ಮೈಕ್ರೋಫೋನ್ ಕೊಟ್ಟಿದ್ದಾರೆ. ಈ ಇಯರ್ಫೋನ್ನ ರಿವ್ಯೂ ಹೇಳೋಕ್ಕೋದ್ರೆ ಇದು ಒಂದು ಹೈ ಬಾಸ್ ಇಯರ್ಫೋನ್ ಅಂತ ಹೇಳ್ಬೋದು. ಅಂದರೆ ನೀವೇನಾದ್ರು ಹಿಪ್-ಹಾಪ್ ಸಾಂಗ್ ಅಥವಾ ರ್ಯಾಪ್ ಸಾಂಗ್ ಕೇಳ್ತಿದ್ರೆ ಈ ಇಯರ್ಫೋನ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ಇದರಲ್ಲಿ ಬೀಟ್ಸ್ ಕೂಡ ಚೆನ್ನಾಗಿ ಬರುತ್ತೆ ಹಾಗೂ ಬಾಸ್ ಎಲ್ಲೆಲ್ಲಿ ಇರುತ್ತೋ ಸಾಂಗಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ನ ಈ ಇಯರ್ಫೋನ್ ಕೊಡುತ್ತೆ. ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಈ ಇಯರ್ಫೋನ್ನ ಬಗ್ಗೆ ತಿಳ್ಕೊಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.